ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಒಂದು ಮಾಹಿತಿ ಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಂಗಳೂರಿಂದ 140 ಕಿಲೋಮೀಟರ್ ದೂರದಲ್ಲಿರುವಂತಹ ಆಂಧ್ರದಲ್ಲಿರುವಂತಹ ಲೇಪಾಕ್ಷಿ ಎನ್ನುವ ದೇವಸ್ಥಾನದಲ್ಲಿದ್ದೀನಿ. ನೋಡಿ, ನಿಮಗೆ ಈ ಒಂದು ಬೃಹದಾಕಾರದಲ್ಲಿ ಕೆತ್ತನೆಯಾಗಿರುವಂತಹ 7 ಎಡೆ ಸರ್ಪವನ್ನು ನೋಡ್ಬೋದು. ಇಲ್ಲಿ ಇದು ಇಲ್ಲಿನ ವಿಶಿಷ್ಟ ನೋಡಿ, ಈ ಒಂದು ಒಂದೇ ಬಂಡೆ ಕಲ್ಲಿನಲ್ಲಿ ಕೆತ್ತನೆಯಾಗಿರುವಂತಹ 7 ಎಡೆ ಸರ್ಪ. ಈ ದೇವಸ್ಥಾನದ ವಿಶೇಷ ಏನಂದರೆ, ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಅದಾದಮೇಲೆ ಇಲ್ಲಿ ಶಿವ ಹಾಗೂ ವಿಷ್ಣು ಇಬ್ಬರು ಎದುರು ಬದರಾಗಿ ನೆಲೆಸಿದ್ದಾರೆ. ಎದುರು ಬದರಾಗಿ ಅಂದರೆ ಶಿವನ ಪೀಠದ ಮೇಲೆ ವಿಷ್ಣುವನ್ನು ಕೂರಿಸಿದ್ದಾರೆ, ವಿಷ್ಣುವಿನ ಪೀಠದ ಮೇಲೆ ಶಿವನ ಕೂರಿಸಿದ್ದಾರೆ. ಈ ದೇವಸ್ಥಾನದ ವಿಶೇಷ ಏನಂದರೆ, ಒಂದು ಹ್ಯಾಂಗಿಂಗ್ ಪಿಲ್ಲರ್ ಕೂಡ ಇದೆ. ಇದು ಅರ್ಧಂಬರ್ಧ ಕಂಪ್ಲೀಟ್ ಆಗಿರುವಂತಹ ದೇವಸ್ಥಾನ, ಆದರೆ ಇದು ಬಂಡೆ ಕಲ್ಲಿನ ಮಧ್ಯದಲ್ಲಿ ಕೆತ್ತನೆ ಆಗಿರುವಂತಹ ದೇವಸ್ಥಾನ. ನೋಡಿ, ಸಾಧ್ಯ ಆದರೆ ನೀವು ಲೇಪಾಕ್ಷಿಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ಪುರಾತನವಾದಂತಹ ದೇವಸ್ಥಾನ ಇದೆ. ನಿಮ್ಮ ಮಾಹಿತಿಗೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುವಂತಹ ದೇವಸ್ಥಾನ, ಭಾಳ ಪುರಾತನವಾದಂತಹ ದೇವಸ್ಥಾನ. 1540 ನಿರ್ಮಾಣ ಮಾಡಿರುವಂತಹ ದೇವಸ್ಥಾನ ಅಂತ ಇಲ್ಲಿನ ಪುರೋಹಿತರು ಹೇಳಿದ್ದಾರೆ. ಒಂಥರ ಪಾಸಿಟಿವ್ ಎನರ್ಜಿ ಇರುವಂಥ ದೇವಸ್ಥಾನ. ಇಲ್ಲಿ ಹ್ಯಾಂಗಿಂಗ್ ಪಿಲ್ಲರ್ ಕೂಡ ಇದೆ, ಹ್ಯಾಂಗಿಂಗ್ ಪಿಲ್ಲರ್ ಕೂಡ ತೋರಿಸ್ತೀನಿ. ಇದೇನು ನೋಡ್ತಾ ಇದ್ದೀರಾ ನೋಡಿ, ಇದೆ ಹ್ಯಾಂಗಿಂಗ್ ಪಿಲ್ಲರ್. ಇದ್ರ ಕೆಳಗಡೆ ನಿಮಗೆ ಸುಮಾರು 1.25 ಇಂಚಷ್ಟು ಜಾಗ ಇದೆ, ಅದನ್ನು ಸಹ ತೋರಿಸ್ತೀನಿ. ನೋಡಿ, ಇಲ್ಲಿ ಗ್ಯಾಪ್ ಇದೆ, ಈ ಗ್ಯಾಪ್ ಇದೆಯಲ್ಲ, ಇದನ್ನ ಹ್ಯಾಂಗಿಂಗ್ ಪಿಲ್ಲರ್ ಅಂತ ಕರೀತಾರೆ. ಇದು ನೇತಾಡ್ತಾ ಇದೆ, ಅಂದರೆ ಮೊದಲೆಲ್ಲ ಈಗೇನಾಗಿತ್ತು ಅಂದರೆ ಈ ಕಡೆಯಿಂದ ಬಟ್ಟೆ ಹಾಕಿ ಆ ಕಡೆ ತೆಗೆಯೋರು, ಆದರೆ ಇವಾಗ ಇದು ಸ್ವಲ್ಪ ಮಟ್ಟಿಗೆ ಕೂತಿರೋದ್ರಿಂದ ಆ ಬಟ್ಟೆ ಆ ಕಡೆಯಿಂದ ತೆಗೆಯೋದಕ್ಕಾಗಲ್ಲ. ನೋಡಿ, ಇದನ್ನು ಹ್ಯಾಂಗಿಂಗ್ ಪಿಲ್ಲರ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ಲೇಪಾಕ್ಷಿ ದೇವಸ್ಥಾನ, ದಯವಿಟ್ಟು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿರುವಂತಹ ದೇವಸ್ಥಾನ, ಬೆಂಗಳೂರಿಂದ 140 ಕಿಲೋಮೀಟರ್ ದೂರ ಇದೆ ಅಷ್ಟೇ. ಥ್ಯಾಂಕ್ ಯು, ಬಾಯ್ ಬಾಯ್.